ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾನು ವಿಶೇಷವಾದ ಒಂದು ವಸ್ತುವನ್ನು ಪರಿಚಯಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡೋಕ್ಕೆ ಚಿಕ್ಕದಾಗಿದ್ದರೂ ರುಚಿಯಲ್ಲಿ ಮಾತ್ರ ಅದ್ಭುತವಾಗಿರೋ ಇದನ್ನು ಜೀರಿಗೆ ಮೆಣಸು, ಗಾಂಧಾರಿ ಮೆಣಸು ಹಾಗೆ ಸೂಜ್ ಮೆಣಸು ಅಂತ ಕರೀತಾರೆ. ಹಾಗೆ ಇದನ್ನು ಬರ್ಡ್ಸ್ ಐ ಚಿಲ್ಲಿ ಅಂತಲೂ ಕರೀತಾರೆ. ನೋಡೋಕ್ಕೆ ಚಿಕ್ಕದಾಗಿ ಆಕರ್ಷಕವಾಗಿರುತ್ತೆ. ಇದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಸೂಜ್ ಮೆಣಸು ಆರೋಗ್ಯಕ್ಕೆ ಒಳ್ಳೆಯದು, ತಿನ್ನೋಕ್ಕೂ ಕೂಡ ರುಚಿಯಾಗಿ ಖಾರವಾಗಿ ಇರುತ್ತೆ. ಉಳಿದ ಮೆಣಸಿಗಿಂತ ಜೀರಿಗೆ ಮೆಣಸು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಇದು ಜೀರ್ಣಕ್ರಿಯೆಯನ್ನು ಜಾಸ್ತಿ ಮಾಡುತ್ತೆ, ರಕ್ತ ಸಂಚಾರವನ್ನು ಕೂಡ ಜಾಸ್ತಿ ಮಾಡುತ್ತೆ. ಅಡುಗೆಯಲ್ಲಿ ಇದನ್ನು ಬಳಸೋದ್ರಿಂದ ಇದು ರುಚಿಯನ್ನು ಕೊಡುತ್ತೆ. ಹಾಗಾಗಿ ಮಾರ್ಕೆಟಲ್ಲಿ ಇದ್ರ ಬೆಲೆ ಕೂಡ ಜಾಸ್ತಿನೇ ಇದೆ. 800-850 ಒಂದು ಕೆಜಿಗೆ ಇದು ಬಾಳುತ್ತೆ. ಹಾಗೆ ಇದು ತೂಕದಲ್ಲಿ ಕೂಡ ತುಂಬ ಹಗುರ ಬರೋದ್ರಿಂದ ಮಾಡೋದು ಕೂಡ ಕಷ್ಟನೇ ಇದೆ. ಸೂಜ್ ಮೆಣಸಲ್ಲಿ ಆ್ಯಂಟಿಬಯೋಟಿಕ್ ಗುಣ ಕೂಡ ಇದೆ. ಸೂಜ್ ಮೆಣಸಿನ ಎಣ್ಣೆಯನ್ನು ಮಾಡಿ ಮೈಕೈ ನೋವಿಗೆ ಕೂಡ ಹಚ್ಕೊಳ್ತಾರೆ. ಇದ್ರ ಎಲೆಯನ್ನು ತಂಬಳಿಯನ್ನು ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ ಊಟ ಮಾಡೋಕ್ಕೆ, ಹಾಗೂ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಚೆನ್ನಾಗಿ ಬಲ್ತಿರೋ ಕಾಯಿ ಹಾಗೂ ಹಣ್ಣನ್ನು ಬಿಸಿಲಲ್ಲಿ ಒಣಗಿಸಿ ಅದನ್ನು ಗಾಳಿ ಆಡೋ ಡಬ್ಬದಲ್ಲಿ ಸಂಗ್ರಹಿಸಿಟ್ಕೊಂಡ್ರೆ 1 ವರ್ಷಗಳ ಕಾಲ ಅದನ್ನು ಬಳಸ್ಬೋದು. ಪೌಡ್ರನ್ನು ಮಾಡಿಟ್ಕೊಂಡ್ರೂ ಕೂಡ ಅಡುಗೆಯಲ್ಲಿ ಬಳಸ್ಬೋದು. ಇದ್ರ ಪೌಡ್ರನ್ನು ಉಪ್ಪಿನಕಾಯಲ್ಲಿ ಬಳಸಿದ್ರೆ ಉಪ್ಪಿನಕಾಯಿ ಹಾಳಾಗದಂತೆ ಕೆಡ್ದಾಗೆ ಇಡ್ಬೋದು. ಗರಂ ಮಸಾಲ ಪೌಡರ್ ತಯಾರಿಕೆಯಲ್ಲೂ ಇದನ್ನು ಹಾಕಿದ್ರೆ ತುಂಬ ರುಚಿ ಕೊಡುತ್ತೆ. ಹಾಗೆ ಇದನ್ನು ವಿವಿಧ ಖಾದ್ಯವನ್ನು ಮಾಡೋಕ್ಕೆ ಕೂಡ ಬಳಸ್ತಾರೆ, ತುಂಬ ರುಚಿಯಾಗಿರುತ್ತೆ. ವೈನ್ ತಯಾರಿಸೋಕ್ಕೆ ಕೂಡ ಸೂಜ್ ಮೆಣಸನ್ನು ಬಳಸ್ತಾರೆ. ಸೂಜ್ ಮೆಣಸಿನ ಗಿಡವನ್ನು ಪಾಟಲ್ಲಿ ಕೂಡ ಬೆಳೆಸ್ಕೊಳ್ಬೋದು. ಸೂಜ್ ಮೆಣಸು ಸಾಮಾನ್ಯವಾಗಿ ಮಲೆನಾಡು ಸ್ಟೋರ್ಸು ಹಾಗೆ ಮಂಗಳೂರು ಸ್ಟೋರ್ಸ್ಗಳಲ್ಲಿ ನಿಮಗೆ ಸಿಗತ್ತೆ. ಮಲೆನಾಡಿನ ತೋಟದಲ್ಲೆಲ್ಲ ಸ್ವಾಭಾವಿಕವಾಗಿ ಈ ಗಿಡ ಬೆಳೀತಾ ಇರುತ್ತೆ, ಯಾರೂ ನೆಟ್ಟು ಮಾಡಿರೋದಿಲ್ಲ ಗಿಡವನ್ನು. ಒಂದು ಗಿಡ 2-3 ವರ್ಷಗಳ ಕಾಲ ಚೆನ್ನಾಗಿ ಕಾಯಿ ಬಿಡುತ್ತೆ. ನೀರು ಹಾಕ್ತಾ ಇರಬೇಕು. ಪ್ರತಿಯೊಬ್ಬರ ಮನೆಯಲ್ಲೂ ಪಾಟಲ್ಲಿ ಬೆಳೆಸ್ಕೊಳ್ಳೋದ್ರ ಮೂಲಕ ಮನೆ ಅಂಗಳದಲ್ಲೇ ಸಿಗುವಂಗಾಗತ್ತೆ. ಇದು ಔಷಧಿ ಗುಣ ಹೊಂದಿರೋದ್ರಿಂದ ಇದ್ರ ಉಪಯೋಗನೂ ಕೂಡ ಜಾಸ್ತಿನೇ ಇದೆ. ಇದ್ರ ಬೀಜವನ್ನು ಪಾಟಲ್ಲಿ ಹಾಕಿ ಸಸಿ ಮಾಡೋದ್ರ ಮೂಲಕ ಈ ರೀತಿಯಾಗಿ ಪಾಟಲ್ಲಿ ಬೆಳೆಸ್ಕೊಳ್ಳೋದ್ರಿಂದ ಎಲ್ಲರ ಮನೆಯಲ್ಲೂ ಸಿಗುವಂತಾಗತ್ತೆ. ಸೂಜಿ ಮೆಣಸಿನ ಮಾಹಿತಿಯನ್ನು ಹೊಂದಿರುವಂಥ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.